10 ದಿನದ ಘೋರ ಯುದ್ಧದ ತರುವಾಯಿ ಭೀಷ್ಮರು ಪರಾಜಿತರಾದರು. ಇನ್ನು ನಮಗೆ ವಿಜಯವಾದಂತೆ ಭಾವಿಸುತ್ತದೆ. ಅಗ್ರಜ, ನೆನ್ನೆಯ ದಿನ ನಾನು ಪ್ರಯತ್ನಿಸಿ ಜಯಶಾಲಾಗಿ ನಿರಾಶ್ರಿತನಾಗಿ ಹಿಂತಿರುಗಿದೆ. ಕೃಷ್ಣಾರ್ಜುನರು ಇಲ್ಲಿದ್ದರೆ ಬಹಳ ಚೆನ್ನಾಗಿರ್ತಿತ್ತು. ಅರ್ಜುನನು ಇದು ವ್ಯೂಹವನ್ನು ಭೇದಿಸುವ ವಿದ್ಯೆಯನ್ನು ಕಲಿತಿದ್ದನು. ಅಗ್ರಜ, ಅವರು ಬೇಗನೆ ಹಿಂತಿರುಗುವ ಸಂಭವವಿಲ್ಲ. ಜಾಗೃತೆಯಾಗಿ ತಾವು ಒಂದು ಉಪಾಯವನ್ನು ಚಿಂತಿಸಬೇಕು. ಇಲ್ಲವಾದರೆ ನಿಮಗೆ ಪರಾಜಯವೇ ಖಂಡಿತ. ಚಿಂತೆ ಪಡಲು ತರುವೆ ಪಿತನೆ, ಚಿಂತೆ ಪಡಲು ತರುವೆ. ಚಿಂತೆ ಪಡಲು ತರುವೆ ಪಿತನೆ, ಚಿಂತೆ ಪಡಲು ತರುವೆ. ದ್ರೋಣ ರಚಿಸಿದ ಚಕ್ರವ್ಯೂಹವ ದೊಡ್ಡಪ್ಪ. ದ್ರೋಣ ರಚಿಸಿದ ಚಕ್ರವ್ಯೂಹವ ಭೇದಿಸಿ ಕಡಲನ್ನು ತಡೆಬರುವೆ. ಚಕ್ರವ್ಯೂಹವ ಭೇದಿಸಿ ಕಡಲನ್ನು ತಡೆಬರುವೆ. ತೊಳೆದಿರಿ ಮನದನು ಮಾನವ ಜನಕ, ತೊಳೆದಿರಿ ಮನದನು ಮಾನವ ಜನಕ. ಚಿಂತೆ ಪಡಲು ತರುವೆ ಪಿತನೆ, ಚಿಂತೆ ಪಡಲು ತರುವೆ ಪಿತನೆ, ಚಿಂತೆ ಪಡಲು ತರುವೆ. ಇದಂತ ಮಾತು ದೊಡ್ಡಪ್ಪ. ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ನನ್ನ ಕೈಯಲ್ಲಿ ಈ ಖಡ್ಗ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಆಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ಈಗ ನಮಗೆ ಒದಗಿರುವಂತಹ ಆಪತ್ತಾದರೂ ಏನು ತಂದೆ? ಕುಮಾರ, ನಮ್ಮ ಸೈನ್ಯವು ಹತವಾಗುತ್ತಿದೆ ಕುಮಾರ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ಶ್ರೇಷ್ಠ ಪಿತಾ? ಬಿಡಾಯಿ ಚಿಂತೆಯನ್ನು ತಲಬ ಮಾಡದೆ ಕೊಡು ನೀ ಅಭಯ. ಬಿಡಾಯಿ ಚಿಂತೆಯನ್ನು ತಲಬ ಮಾಡದೆ ಕೊಡು ನೀ ಅಭಯ. ಹಿಡಿದು ದ್ರೋಣನ ವ್ಯೂಹವ ಬೇಡಿದೆ ದ್ರೋಣನ ವ್ಯೂಹವ ಬೇಡಿ ಬಾಯಿ ತಲೆಗಳ ಕಡಿಯುವನ. ಹಿಡಿದು ದ್ರೋಣನ ವ್ಯೂಹವ ಬೇಡಿ ಬಾಯಿ ತಲೆಗಳ ಕಡಿಯುವನ. ರಣದೊಳಗೆ ಕೆಳಗಿದರೆ ತೊದಲುಗಳ ಬಗೆದಿಡುವ. ರಣದೊಳಗೆ ಕೆಳಗಿದರೆ ತೊದಲುಗಳ ಬಗೆದಿಡುವ. ತಲಬ ಮಾಡ ಕೊಡು ನೀ ಅಭಯ. ದೊಡ್ಡಪ್ಪ, ತಂದೆ ಪಾತನ ದಯವಂದಿರದೆ ಹಿಂದಿದೆ ತಾನೇ ಬರದೆ. ತಂದೆ ಪಾತನ ದಯವಂದಿರದೆ ಹಿಂದಿದೆ ತಾನೇ ಬರದೆ. ಕಣದೊಳಗೆ ಕೆಳಗಿದರೆ ಮೊದಲುಗಳ ಬಗೆದಿಡುವೆ. ರಣದೊಳಗೆ ಕೆಳಗಿದರೆ ಮೊದಲುಗಳ ಬಗೆದಿಡುವೆ. ಚಿಂತೆಯನ್ನು ತಲಬ ಮಾಡ ನನಗೆ ಕೊಡು ನೀ ಅಭಯ. ಅಭಯ, ನಾನು ಆ ವ್ಯೂಹವನ್ನು ಭೇದಿಸುವನು. ಅದಕ್ಕೆ ಅನುಮತಿಯನ್ನು ಕೇಳುವುದಕ್ಕಾಗೇ ಇಲ್ಲಿಗೆ ಬಂದದ್ದು. ಬಾಪು ಅಭಿಮನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ಈ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭಿಮನತ ಎನಿಸದು ಮಗು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವುದ? ನಿಮ್ಮ ಕಣ್ಣ ಮುಂದೆ ನಿಂತಿರುವ ಈ ದೇಹವೂ ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯೂ ಚಿಕ್ಕದಲ್ಲ. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅನುವು ಮಾಡಿಕೊಡಿ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ಸುಭದ್ರಾ ದೇವಿಯು ಆನಂದ ಬಾಷ್ಪಗಳನ್ನು ಸುರಿಸಲಿ. ಯೋಗ್ಯವಸಾರವು ದೊರಕಿದಾಗ ಧೈರ್ಯದಿಂದ ಹೋರಾಡಿ ವೀರಶಾಲಿಯಾಗುವುದೇ ಕ್ಷತ್ರಿಯರ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡಿಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸ್ತಾ ಕುಳಿತುಕೊಳ್ಳುವುದಕ್ಕಲ್ಲ.
ತಾಯಿಯ ಗರ್ಭದಲ್ಲಿರಬೇಕಾದರೆ ನಾನು ಆ ಚಕ್ರ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತಿರುವನು. ಅದನ್ನು ವ್ಯರ್ಥ ಮಾಡಬೇಡಿ ತಂದೆಯೇ, ನನಗೆ ಅನುಮತಿಯನ್ನು ಕೊಡಿ. ಆಗ ತಿಳಿವಿರಿ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ನಿನ್ನ ಇಷ್ಟದಂತೆ ಆಗಲಿ ಕುಮಾರ. ಭೀಮಸೇನ, ಈ ಪ್ರಿಯ ಬಾಲಕನ ಪ್ರಾಣ ಪದಕವನ್ನು ನಿನ್ನ ಕೈಲಿ ಇಟ್ಟಿರುವೆನು. ನೀನು ಇವನನ್ನು ಯುದ್ಧರಂಗದಲ್ಲಿ ಒಂದು ಕ್ಷಣವೂ ಬಿಟ್ಟಿರಲಾರನು. ಹೋಗಿ ಬಾ ಕುಮಾರ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ಸದಾ ನನ್ನನ್ನು ರಕ್ಷಿಸಿಕೊಂಡಿರಲು ನನಗೆ ಭಯವೆಲ್ಲಿಯದು. ಈ ಖಡ್ಗವು ಎಲ್ಲಿವರೆಗೂ ನನ್ನ ಸಹಾಯಕನಾಗಿರುವನೋ ಅಲ್ಲಿಯವರೆಗೂ ಪಾಂಡವರ ವಿಜಯ ಪತಾಕೆಯು ವಿರಾಜಿಸುವುದೆಂದು ತಿಳಿಯಿರಿ. ಈ ಕಾಲಲ್ಲಿ ಬಗೆದು ಕೂಡಲನೆಲ್ಲ ಕಾಲಲ್ಲಿ ಬಗೆದು ಕೂಡಲನೆಲ್ಲ ಬಾಳ ಗಳಿಸದೆ ನಾಂಬಿಡಲು ಬಾಳ ಗಳಿಸದೆ ನಾಂಬಿಡಲು ಬಾಳ ಗಳಿಸದೆ ನಾಂಬಿಡಲು. ಸ್ವಾಮಿ ನಮಸ್ಕರಿಸ್ರಿ. ವಾಣಿ ಸ್ವರ ಸಂಗೀತದ ವಾಣಿ
ಬಂದ ಶುಭಯೋಗದ ನಿಧಿಯೇ ಬಾಗಿನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭಯೋಗದ ನಿಧಿಯೇ ಅಯ್ಯನ ಸಂಗೊಳಿಸುವ ನವಿಲ ಹೋಗಲಿಯೇ ನಯನ ಸಂಗೊಳಿಸುವ ನವಿಲ ಹೋಗಲಿಯೇ ನಲಿಯುತ್ತವ ಕುಣಿಯುತ್ತವ ರಾಗದಿ ಸ್ವರಗೀತೆ ಆಡಿ ಮೈ ಮರೆಯುವವ ಕುಣಿಯುತ್ತ ನಲಿಯುತ್ತ ಜಗವ ನಲಿಸುವ ಆಡುವವ ರಾಣಿ ಸ್ವರ ಸಂಗೀತದ ವಾಣಿ ಮನತನಿಕೆ ಚಿನ್ಮಯಗೊಂಡರೆ ಓ ರಾಣಿ ಸ್ವಾಮಿ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದೆ. ಅದು ಈ ದಿನ ಲಭಿಸಿತು. ಸುಂದರಿ, ನಿನ್ನ ದೇವನ ಸಂದರ್ಶನವೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನೇನೇ ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವೆಲ್ಲ ನಿಮ್ಮದೇ ಆಗಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ? ಉತ್ತರ, ಈ ನಿನ್ನ ಹೃದಯದ ಪ್ರೇಮ ಆಹಾ, ಅದು ಮೊದಲಿನಿಂದಲೂ ದಮ್ಮದೇ ಆಗಿದೆ. ಪುನಃ ಕೊಡುವ ಅಗತ್ಯವಿಲ್ಲವಲ್ಲ. ನಾನದನ್ನು ಬಲ್ಲೆ, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಬಯಸಬೇಕೆಂಬುದೇ ನನ್ನ ಬಯಕೆ. ಉತ್ತರ, ನವಗುಣವಂತೆ ಅನಂತ ಸುಂದರಿ ವಿನೋದ ತೋರೆ ನಯನ ಮನೋಹರಿ ನವಗುಣವಂತೆ ಅನಂತ ಸುಂದರಿ ವಿನೋದ ತೋರೆ ನಾವಾಡುವ ಬಾಬಾರೇ ಮನದಿನಿಯೇ ನಲ್ಲೇ ಉತ್ತರ, ಅತ್ತ ನೋಡು, ವಸಂತದ ಬಳ್ಳಿಗಳು ಹೊಸ ಹೊಸ ಗಾನದಿಂದ ಈ ಜಗತ್ತನ್ನು ನಲಿಸುವು. ಆಹಾ, ಅಲ್ಲಿ ನೋಡು, ಆ ಪಕ್ಷಿಗಳು ಹೊಸ ಹೊಸ ಗಾನದಿಂದ ಸೃಷ್ಟಿಕರ್ತನನ್ನು ಆಲಾದಿಸುವವು. ಉತ್ತರ, ಹೇಳಿ ಸ್ವಾಮಿ. ಅಲ್ಲಿ ನೋಡು, ಸರ್ವ ಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸ ಕಾಂತಿಯಿಂದ ಈ ಜಗತ್ತನ್ನು ಬೆಳಗುವನು. ಹೌದೇ? ಪ್ರೇಮದ ವಿಚಾರವೂ ಹಾಗೆ. ಅದು ಹೇಗೆ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮದ ಜೀವ. ಉದಯೇಶ್ವರಿ ಸ್ವಾಮಿ, ನಿನ್ನೆಯ ದಿನ ವಿಯೋಗದ ತೀವ್ರದ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾದೆವು. ಇದೇ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮದ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ. ಉತ್ತರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳಿ.
ಪ್ರಿಯ ಸ್ವಾಮಿ ನನಗಂತೆ ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ಬಾಯಲ್ಲಿ ನೋಡಾಡುತ್ತ ನನ್ನ ನಿನ್ನ ಸಂದೇಶವ ನನಗೆ ಹೇಳಲಿ ಆ ಮೋಡ ಬಾನಲ್ಲಿ ತೇಲಾಡುತ್ತ ನಿನಗಾಗಿ ಬಾಯ ನೋಡಾಡುತ್ತ ನನ್ನ ನಿನ್ನ ಸಂದೇಶವ ನನಗೆ ಹೇಳಲಿ ಮನಸೋತೆನೋ ನನ್ನ ನಿನಗೆ ಮೌರಾಗಾಣ ಮಾಸನಿಹ ಮೌರಾಗಾಣ ಮಾಸನಿಹ ಮನಸೋತೆನೋ ನನ್ನ ಉತ್ತಮ. ದೇವನು ಪ್ರಸನ್ನನಾಗಿ ನಿನಗೆ ತನ್ನ ಪಾರ್ಶ್ವದಲ್ಲಿ ಸ್ಥಾನವಿಟ್ಟನು. ಬಾ ಕುಳಿತುಕು ಬಾ. ಗಾನ ಕೋಗಿಲೆ ನಿನಗೆ ಏನ ನೀಡನೆ. ಗಾನ ಕೋಗಿಲೆ ನಿನಗೆ ಏನ ನೀಡನೆ. ಗಾನ ಗಾನ ಕೋಗಿಲೆ ನಿನಗೆ ಏನ ಹೇಳನೆ. ರಾಗ ಸಾಮ್ರಾಜ್ಯದ ನಾಯಕೋ ನೀನು. ನಾದ ಸೌಂದರ್ಯವೇ ನಿನ್ನ ಆಭರಣವೇನು. ಕುಣಿಸಿದೆ ತಣಿಸಿದೆ ಆಡಿನಿಂದಲೇ. ಕುಣಿಸಿದೆ ತಣಿಸಿದೆ ಆಡಿನಿಂದಲೇ. ಗಾನ ಕೋಗಿಲೆ ಸಂಗಮಕ್ಕೆ ಸದ್ದೆ ಸೋಬಾನ. ಗಾನ ಕೋಗಿಲೆ ಮನ್ಮತ ಬೀಸಿದ ಸುಮಬಾಲ ಎದೆಯಲಿ
ಸ್ವಾಮಿ, ಇದೇನು ಇಂತಹ ಮುಖಭಂಗಿ? ನನ್ನಿಂದೇನಾದರೂ ಅಪರಾಧವಾಯಿತೆ? ಉತ್ತರ: ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲವಲ್ಲ. ಈ 4 ದಿನಗಳಿಂದಲೂ ಯುದ್ಧರಂಗದಲ್ಲಿ ನಿರತರಾಗಿದ್ದೀರಾ. ಈ ದಿನವಾದರೂ ನನ್ನೊಡನೆ ಕಾಲ ಕಳೆಯಬಾರದೆ? ಯುದ್ಧಿಷ್ಠ ರಾಜೇಂದ್ರನ ಅನುಮತಿಯನ್ನು ಪಡೆದು ಯುದ್ಧಕ್ಕೆ ಹೊರಟಿರುವನು. ನನ್ನನ್ನು ತಡೆಯಬೇಡ, ನಗುಮುಖದಿಂದ ಕಳಿಸಿಕೊಡು ಉತ್ತರ. ನೀವು ಯುದ್ಧರಂಗಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮ್ನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದ್ರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವೆನು. ಆ ದಿನ ತಾಯಿಯೂ ಉಪಾಯವಿಲ್ಲದೆ ಅಸ್ತಾರಣೆ ಮಾಡಬೇಕಾಯಿತು. ಆದರೆ ಯುದ್ಧರಂಗವೂ ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಓಹೋ, ಯುದ್ಧಕ್ಕಾಗಿ ಹೊಸಬಿಲ್ಲನ್ನು ತಂದಂತಿದೆ. ಸ್ವಾಮಿ, ಉತ್ತರ: ಇದೊಂದು ಸಾರಿ ಎದೇರಿಸಲಿ. ಈ ಕೋಮಲವಾದ ಅಸ್ತ್ರಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಾಂಗರಾಜ ಲಕ್ಷ್ಮಿ, ನಿನ್ನ ಸಖಿರು ತಿರುತಂದ ಹೂಗಳನ್ನು ಎದೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಸಾಯಿನಿ, ಈ ನಿನ್ನ ಹೃದಯದ ಮಧ್ಯದಲ್ಲಿ ನನಗಾಶ್ರಯವನ್ನು. ಅಬ್ಬಬ್ಬ, ಒಂದೇ ಉಸಿರಿನಲ್ಲಿ ಅದೆಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಇದು ಉಪವಾಸದ ಸಮಯ ಅಲ್ಲ ಉತ್ತರ. ಘೋರ ಯುದ್ಧವೂ ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದೂ ತೋರುವುದು. ಗಾನಮಯಿ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ, ಪರಸ್ಪರ ಸಂಬಂಧವಿಲ್ಲದ 2 ವಿಭಿನ್ನ ಪ್ರಪಂಚಗಳು ಉತ್ತರ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆ ಕೇಳಿ.
ಒಬ್ಬನಾದ ವಿಧಾತನು ಇಬ್ಬರು ಉತ್ತರಿ ನಿರ್ಮಿಸಿರುವನು. ಇದುವರೆವಿಗೂ ಹಾಸ್ಯಮಯಿ ಗಾನಶೀಲಿಯಾದ ಒಬ್ಬ ಉತ್ತರಿ ನೋಡಿದೆ. ಈಗ ವೀರ ಪತ್ನಿ ವೀರಾಂಗನೆ ಆದ ಮತ್ತೊಬ್ಬ ಉತ್ತರಿ ನೋಡುವೆ. ಹೋಗು ತರುಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ, ನೀನಾ ಧರ್ಮವನ್ನು ಪಾಲನೆ ಮಾಡು. ರೇಸಿ, ನನ್ನನ್ನು ಸಂತೋಷಚಿತ್ತಳಾಗಿ ಕಳಿಸಿಕೊಡಬಲ್ಲೆಯ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ದುಃಖಿಸುವುದಿಲ್ಲ ಸ್ವಾಮಿ. ಅಥವಾ ಪ್ರಚ್ಛನ್ನ ದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗ್ ನೆನೆಸಿಕೊಳ್ಳಬಲ್ಲಳೆ. ಉತ್ತರಿ ತನ್ನ ಭಾಗದ ಕರ್ತವ್ಯವನ್ನು ಸಾಧನೆಯಾಗಿ ನಿರ್ವಹಿಸುವಳು. ನಾನು ನೋಡುತ್ತಿರುವುದೇನು ಈಶ್ವರ? ಸ್ವರ್ಣದ ಪುತ್ಥಳಿಯಲ್ಲಿ ಶರೀರದ ಮಾಧುರ್ಯ, ಮಲ್ಲಿಗೆಯ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ. ಧನ್ಯ ಉತ್ತರ ಧನ್ಯ. ಆರ್ಯಾವತದಲ್ಲಿ ನೀನು ನಾರಿರತ್ನ. ನೀವು ಕ್ಷತ್ರಿಯ ರತ್ನನು. ಯುದ್ಧ ನಿಮ್ಮ ಗೌರವ, ಕೀರ್ತಿ, ಸಂಪತ್ತು. ಹಾಗಾದರೆ ನಿನಗೆ ಯಾವ ಗೌರವವೂ ಇಲ್ಲವೋ? ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ದುಃಖ ವೇಗವನ್ನು ಹೃದಯದಲ್ಲಿ ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗೆ ಚೆಲ್ಲದೆ ಸಾಹಸ ಮುಖ್ಯರಾಗಿ ಪತಿ ಪುತ್ರರಿಂದ ಬೀಳ್ಕೊಂಡಿರು. ಅವರಿಗೆ ಯಾವ ಗೌರವವೂ ಇಲ್ಲವೋ? ಇರುವುದು ಕಾಂತ. ರಣಾಂಗಣದಲ್ಲಿ ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಭಾಸವನ್ನು ಸುರಿಸಿದ ಮಾತು ಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಅದೇ ಅವಳ ಜೀವನ ಸರ್ವಸ್ವ. ಹಾಗಾದರೆ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರೆ ನನಗೋಸ್ಕರ ನೀನು ಸ್ವಲ್ಪ ಅಳುವುದಿಲ್ಲವೇ? ಅಳುವುದಿಲ್ಲ ಸ್ವಾಮಿ. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿ ಭೂಮಿಗೆ ಬಿದ್ದರೆ ನನ್ನ ಕೈಯಾರೆ ಕಣ್ಗಳನ್ನು ಕಿತ್ತು ನಿಮ್ಮ ಪಾದಕ್ಕರ್ಪಿಸುವೆನು. ಉತ್ತರಿ ವೀರಸತಿ, ಪತಿಯಾಜ್ಞೆ ದೇವರ ಆಜ್ಞೆ ಎಂದು. ಎಂತ ಪ್ರೇಮದ ಮಾತು! ನಿನ್ನಂತ ಸುಮಧುರ ಕೋಮಲೆಯನ್ನು ಪಡೆದ ನಾನೇ ಭಾಗ್ಯಶಾಲಿ. ಸವಿ ಪ್ರೇಮ ಬನದ ಹೋಗಿಲೆ, ಸುಖ ಸವಿ ಪ್ರೇಮ ಬನದ ಹೋಗಿಲೆ, ಕನಸು ನಾಚಿ ನಗುವ ಚಂಚಲೆ ಸಗನಾನಿನ ತೋಳಿನ ಬಳಸಲಿ, ಸುಖ ಸವಿ ಪ್ರೇಮ ಬನದ ಹೋಗಿಲೆ, ಕನಸಿನ ನಗುವ ಚಂಚಲೆ ಸಗನಾನಿನ ತೋಳಿನ ಬಳಸಲಿ, ಸುಖ ಸವಿ ಪ್ರೇಮ ಬನದ ಹೋಗಿಲೆ, ಚಂಚಲೆ ತೋಳಿಂದ ಬಳಸಲಿ, ಸುಖ ಸವಿ ಪ್ರೇಮ ಬನದ ಹೋಗಿಲೆ. ಸೋತಿದೆ ನಿನ್ನ ಈ ರೂಪಕ್ಕೆ ಮನವುತ ಸೋತಿದೆ, ಒಳೆವ ಕಣ್ಣೋಟಕ್ಕೆ ತನುವುತ ಇಚ್ಚಿದೆ, ತೂಗಿ ಜಲೆಯು ಮುಡಿದು ತೂಗಿ ಜಲೆಯು ಬಾಗಿ ಬಳುಕುತ್ತಿದೆ, ನಾತಾಳೆ ವಿರಹ ಮಾಸನೆಗೆ ಪ್ರೇಮ ಬನದ ಹೋಗಿಲೆ, ಕನಸು ನಾಚಿ ನಗುವ ಚಂಚಲೆ ಸಗನಾನಿನ ತೋಳಿಂದ ಬಳಸಲೆ, ಸುಖ ಸವಿ ಪ್ರೇಮ ಬನದ ಹೋಗಿಲೆ, ಚಂಚಲೆ ತೋಳಿಂದ ನಾ ಬಳಸಲೆ, ಸುಖ ಸವಿ ಪ್ರೇಮ ಬನದ ಹೋಗಿಲೆ.
ಪರಮಾತ್ಮ, ಅರ್ಜುನ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನ ನಡರೆ ಯುದ್ಧ ಮಾಡುವ ಆ ವೀರರನ್ನು ನನಗೊಂದು ಸಾರಿ ತೋರಿಸು. ನಿನ್ನಿಚ್ಛೆ ಪಾರ್ಥ. ವಿಜಯ ಜವದಳೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ನೋಡೋದಿಲ್ಲ ಅರ್ಜುನ. ಪರಮಾತ್ಮ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ. ರಾಮ ಜಯತು ಶ್ರೀರಾಮ ಸುನಾಮ ರಾಮ ಜಯತು ಶ್ರೀರಾಮ ಸುನಾಮ ಅಮರ ವಿನುತ ಪದ ಅಮರ ವಿನುತ ಪದ ಅಮಿತ ಫಲಾಪ್ರದ ರಾಮ ಜಯತು ಶ್ರೀರಾಮ ಸುನಾಮ
ಜಯತು ಶ್ರೀರಾಮ ಸುನಾಮ ಅಮರ ವಿನುತ ಪದಾಮಿತ ಫಲಾಪ್ರದ ರಾಮ ಜಯತು ಶ್ರೀರಾಮ ಸುನಾಮ. ಇಂದಿರಾ ರಮಣ ಗೋವಿಂದ, ಆಂಜನೇಯ ಸ್ವಾಮಿ ಪಾದಾರ ವಿಗತಿ ಗೋವಿಂದ, ಶನೇಶ್ವರ ಸ್ವಾಮಿ ಪಾದಾರ ವಿಗತಿ ಗೋವಿಂದ, ಹರಣಂ ಪಾರ್ವತಿ ಪತೆ ಹರ ಮಹಾದೇವ್. ಶ್ರೀ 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 ಮಾರಮ್ಮ ದೇವಿ ಕೃಪಾಪೋಷ ನಾಟಕಂ ನಳಿಕಿ ಶ್ರೀ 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 ಮಾರಮ್ಮ ದೇವಿ ಕೃಪಾಪೋಷ ನಾಟಕಂ ನಳಿಕಿ ಶ್ರೀ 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 ಮಾರಮ್ಮ ದೇವಿ ಕೃಪಾಪೋಷ ನಾಟಕಂ ನಳಿಕಿ. ವಿದ್ಯಾ ಗುರುಗಳಿಗೆ, ವಿದ್ಯಾ ಗುರುಗಳಿಗೆ, ವಿದ್ಯಾ ಗುರುಗಳಿಗೆ ಒಂದೇ.